ಯಸಿನ ಮುಂದಿನ ಸುದ್ದಿ. ತೆಲಂಗಾಣ ಚುನಾವಣೆಯಲ್ಲಿ ಎರಡು ಬಾರಿಯ ಮುಖ್ಯಮಂತ್ರಿ ಹಾಲಿ ಸಿಎಂ ವಿರುದ್ಧ ತೆಲಂಗಾಣ ಕಾಂಗ್ರೆಸ್ ಅಧ್ಯಕ್ಷ ರೇವಂತ್ ರೆಡ್ಡಿ ಕಣಕ್ಕಿಳಿದಿದ್ದಾರೆ. ಕರ್ನಾಟಕದಲ್ಲಿ ಚುನಾವಣಾ ರಣತಂತ್ರಗಳನ್ನು ಹೆಣೆದು ಯಶಸ್ವಿಯಾಗಿರುವ ಸುನಿಲ್ ಕಾನುಗೋಳು ತಂಡ ಇಂಥದ್ದೊಂದು ತೀರ್ಮಾನ ತೆಗೆದುಕೊಂಡಿದೆ. ರಾಜ್ಯದಲ್ಲಿ ಶತಾಯಗತಾಯ ಪಕ್ಷವನ್ನು ಅಧಿಕಾರಕ್ಕೆ ಏರಿಸಲೇಬೇಕೆಂದು ಹೊರಟಿರುವ ತಂಡ ಸತತ ಮೂರನೇ ಬಾರಿಗೆ ತೆಲಂಗಾಣದಲ್ಲಿ ಅಧಿಕಾರದ ಗದ್ದುಗೆಯರಲು ಹೊರಟಿರುವ ಕೆ ಚಂದ್ರಶೇಖರ್ ರಾವ್ ಕಾರಿಗೆ ಅಡ್ಡಲಾಗಿ ನಿಂತಿದೆ. ಕೆಸಿಆರ್ ಅವರನ್ನ ಅವರ ಕ್ಷೇತ್ರದಲ್ಲಿ ಕಟ್ಟಿಹಾಕುವುದು ಇದರ ಬಹುದೊಡ್ಡ ಪ್ಲಾನ್. ಕೆಸಿಆರ್ ಈ ಹಿಂದೆ 2014 ಮತ್ತು 2018 ಗಜ್ವೆಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದಿದ್ರು. ಆದರೆ ಈ ಬಾರಿ ಗಜ್ವೆಲ್ನಲ್ಲಿ ಅವರ ಬಹುಕಾಲದ ಶಿಷ್ಯ ರಾಜೇಂದ್ರ ಈಟಾಲ ರಾಜೇಂದ್ರ ಬಿಜೆಪಿಯಿಂದ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ರಿಸ್ಕ್ ಬೇಡ ಅಂದ್ಬಿಟ್ಟು ಕೆಸಿಆರ್ ಈ ಸಲ ಹೋಗ್ಬಿಟ್ಟು ಕಾಮಾರೆಡ್ಡಿ ಕ್ಷೇತ್ರದಿಂದ ಅಂದರೆ ಎರಡೆರಡು ಕಡೆ ಸ್ಪರ್ಧಿಸವ್ರೆ, ರಿಸ್ಕ್ ಬೇಡ ಅಂತ ಒಂದು ಕಡೆ ಸೋತ್ಬಿಟ್ರೆ ಅಂತ. ಆದರೆ ಕಾಮಾರೆಡ್ಡಿ ಕ್ಷೇತ್ರದಿಂದಲ್ಲಿ ಕೂಡ ತೆಲಂಗಾಣ ಕಾಂಗ್ರೆಸ್ನ ಅಧ್ಯಕ್ಷ ರೇವಂತ್ ರೆಡ್ಡಿ ಇಲ್ಲಿ ಸ್ಪರ್ಧಿಯಾಗಿದ್ದಾರೆ. ಎರಡು ಬಾರಿಯ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಅವರ ವಿರುದ್ಧವಾಗಿ ತೆಲಂಗಾಣ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ರೇವಂತ್ ರೆಡ್ಡಿ ಏನಷ್ಟು ಸುಲಭನ ಕೆಸಿಆರ್ನ ಸೋಲ್ಸೋದು? ಅಸಾಧ್ಯ ಅಲ್ವಲ್ಲ. ಸುಮಾರು 10 ವರ್ಷಗಳ ಹಿಂದೆ ಇದೇ ನವೆಂಬರ್ ತಿಂಗಳಿರ್ಬೋದು, ದೆಹಲಿಯಲ್ಲಿ 15 ವರ್ಷಗಳ ಕಾಲ ಸಿಎಂ ಆಗಿ ಆಡಳಿತವನ್ನು ಮೆರೆದು ನಾನೇ ನಂದೇ ಅಂತ ಕೂತಿದ್ದಂಥ ಶೀಲಾ ದೀಕ್ಷಿತ್ ಅವರ ವಿರುದ್ಧ 10 ವರ್ಷಗಳ ಹಿಂದೆ ಇದೇ ನವೆಂಬರ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅನ್ನೋ ರಾಜಕೀಯ ಶಿಶು ಸ್ಪರ್ಧಿಸಿದಾಗ ಎಲ್ಲ ನಗಾಡ್ಬಿಟ್ರು. ಏನು ಶೀಲಾ ದೀಕ್ಷಿತ್ ಸೋಲ್ಸೋದು ಅಷ್ಟೊಂದು ಸುಲಭ ಅಂತ? 15 ವರ್ಷ ಏನು ದಬಾಕಿದ್ರು ಅಂತ ಜನ ಕೇಳಲೇ ಇಲ್ಲ, ಪರಕೆ ತಂಗೆ ಗುಡಿಸ್ಬಿಟ್ರು. ಕಳೆದ 10 ವರ್ಷದಿಂದ ಕೇಜ್ರಿವಾಲ್ ಅಲ್ಲಿ ಸಿಎಂ ಆಗಿ ಉಳ್ಕೊಂಡವ್ರೆ. ಸಿಎಂ ಆದರೂ ಫಸ್ಟ್ ಟೈಮ್ ಎಲೆಕ್ಷನ್ನು ಅರವಿಂದ್ ಕೇಜ್ರಿವಾಲ್ ಶೀಲಾ ದೀಕ್ಷಿತ್ನೇ ಸೋಲಿಸ್ಬಿಟ್ರು. ಇಂಥದ್ದೇ ಒಂದು ಫಾರ್ಮುಲಾವನ್ನು ಕಾಂಗ್ರೆಸ್ ಇದೀಗ ತೆಲಂಗಾಣದಲ್ಲಿ ಕೆಸಿಆರ್ ವಿರುದ್ಧ ಮಾಡ್ತಾ ಇದೆ. ರೇವಂತ್ ರೆಡ್ಡಿ ಅವರನ್ನು ಕಣಕ್ಕಿಳಿಸಿದೆ ಕಾಮಾರೆಡ್ಡಿ ಕ್ಷೇತ್ರದಿಂದ. ಒಂದು ಕಡೆ ಕೆಸಿಆರ್ಗೆ ಗಡಗಡಗಡ ಗಜ್ವೇಲಲ್ಲಿ ಎಡವಟ್ಟು ಹೊಡೆದ್ಬಿಟ್ರೆ ಅಂದ್ಬಿಟ್ಟು ತಗೊಂಬಂದ್ಬಿಟ್ಟು ಅವ್ರು ಕಾಮಾರೆಡ್ಡಿಲೂ ನಾಮಿನೇಷನ್ ಫೈಲ್ ಮಾಡೋರು. ಒಂದೇ ದಿನ ಎರಡೆರಡು ಕಡೆ ಏನು ಹೈದರಾಬಾದಿಂದ ಗಜ್ವೇಲ್ಗೆ ಹೆಲಿಕಾಪ್ಟ್ರು, ಗಜ್ವೇಲಿಂದ ಕಾಮಾರೆಡ್ಡಿ ಕ್ಷೇತ್ರಕ್ಕೆ ಹೆಲಿಕಾಪ್ಟ್ರು ಆರಿಸಿದ್ದೇ ಆರಿಸಿದ್ದು. ಆದರೆ ಕಾಮಾರೆಡ್ಡಿಯಲ್ಲಿ ಕೂಡ ಇದೀಗ ರೇವಂತ್ ರೆಡ್ಡಿ ಸ್ಪರ್ಧಿಸ್ತಾ ಇದ್ದಾರೆ. ಹೀಗಾಗಿ 10 ವರ್ಷಗಳ ಹಿಂದೆ ಅರವಿಂದ್ ಕೇಜ್ರಿವಾಲ್ ಮಾಡಿದಂಥ ಸ್ಟ್ರಾಟಜಿಯನ್ನು ಅಂದರೆ ಏನು ವರ್ಕೌಟ್ ಮಾಡಿರೋ ಅದೇ ಹಾದಿಯಲ್ಲಿ ಸಾಗಿದೆ ಕಾಂಗ್ರೆಸ್ಸು. ಬಟ್ ಜನ ಏನು ನಿರ್ಧಾರ ಮಾಡ್ತಾರೆ ನೋಡಬೇಕು.